ಗರಡಿ, ಇದು ಜನಪದರ ಚಾವಡಿ. ನಮಸ್ಕಾರ. ದೂರದರ್ಶನ ಚಂದನ ವಾಹಿನಿಯ ಗಾನಗರಡಿ, ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಸಂಚಿಕೆಗೆ ವಿಶೇಷವಾಗಿ ಮೈಸೂರು ಚಾಮರಾಜನಗರದಿಂದ ಆಗಮಿಸಿರುವಂಥ ಗಾಯಕ ಮತ್ತು ಗಾಯಕಿಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ನಮಸ್ಕಾರ. ನನ್ನ ಹೆಸರು ಸಿದ್ದರಾಜು ಅಂತೇಳಿ, ಮೂಲತಃ ಚಾಮರಾಜನಗರ ಜಿಲ್ಲೆಯ ರಾಮಸಮುದ್ರ ಎನ್ನುವ ಗ್ರಾಮದಿಂದ ಬಂದಿದ್ದೀನಿ. ನಾನು ಜನಪದ ಹಾಡುಗಾರ ಹಾಗೂ ಕಂಸಾಳೆ, ಡೊಳ್ಳು ಮತ್ತಿತರ ಜನಪದ ನೃತ್ಯಗಳನ್ನ, ಕೋಲಾಟ ಮತ್ತಿತರ ಜನಪದ ನೃತ್ಯಗಳನ್ನ ನಾನು ಯಾವಾಗಲೂ ಕಲಿಸ್ತಾ ಇರ್ತೀನಿ ಹಾಗೂ ಆಡ್ತಾ ಇರ್ತೀವಿ. ನಮ್ಮ ಗ್ರಾಮದಲ್ಲಿ ಎಲ್ಲ ಕಲೆಗಳನ್ನ ನಾವು ಕಲ್ತಿರೋದ್ರಿಂದ, ಇದು ನಮಗೆ ಕೈ ಬೀಸಿ ಕರೆದಿರೋದ್ರಿಂದ ನಾವು ಜನಪದದಲ್ಲೇ ಜೀವಿಸ್ತಾ ಇದ್ದೀವಿ. ಹಾಗಾಗಿ ನಿಮ್ಮುಂದೆ ಈಗ ಜನಪದ ಗೀತೆ ಗಾಯನವನ್ನು ಆಡಲಿಕ್ಕೋಸ್ಕರ ಬಂದಿದ್ದೀವಿ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಶ್ಮಿ ಅಂತ, ಮೂಲತಃ ಜನಪದ ಗಾಯಕಿ. ಪ್ರಸ್ತುತದಲ್ಲಿ ನಾನು ಇವಾಗ MA ಇನ್ ಭರತನಾಟ್ಯಂ ಮತ್ತು ಡ್ರಾಮಾದಲ್ಲಿ ಡಿಗ್ರಿ ಮಾಡಿದ್ದೀನಿ. ಹಾಗೆ ಸಿನಿಮಾಗಳು ಹಾಗೆ ನಾಟಕಗಳಲ್ಲಿ ನಿರ್ದೇಶನದಲ್ಲಿ ಸಹಾಯಕಳಾಗಿ ಮತ್ತು ನಟಿಯಾಗಿ ನಾನು ಗಾಯಕಿ, ನೃತ್ಯಗಾತಿ ಹಾಗೂ ನಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಧ್ವನಿನಲ್ಲಿ ಜನಪದ ಹಾಡುಗಳನ್ನು ಕೇಳೋಣಂತೆ. ಮೊದಲಿಗೆ ಯಾರು ಹಾಡ್ತಾ ಇದ್ರಿ, ಯಾವ ಹಾಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ? ಮಲೆ ಮಹದೇಶ್ವರನ ನೆನೆಸ್ಕೊಂಡ್ರೆ, ಅವ್ರನ್ನ ಸ್ಮರಿಸ್ಕೊಂಡ್ರೆ ಯಾವ ರೀತಿ ಅವ್ರಿಗೆ ಮಲೆ ಮಹದೇಶ್ವರ ಕಾಪಾಡ್ತಾರೆ ಅನ್ನೋದು ಒಂಥರ ಒಂದು ಗೀತೆನ ನಿಮ್ಮ ಮುಂದೆ ನಾವು ಹಾಡಬೇಕು ಅಂತ ಇಷ್ಟಪಡ್ತೀವಿ ಸರ್. ಆಗಲಿ ಸರ್. ಮೊದಲೇ ನಿಮ್ಮ ಪಾದವ ನೆನೆವೆನು ಮತಿಗಳ ಕರುಣಿಸೋ ಮಹಾದೇವಾ, ಯತಿಗಳ ಪ್ರಸೌಂದರ್ಯದ ಕಂದಗೆ ಗತಿ ಮೋಕ್ಷವ ಕೊಡು ಗುರುದೇವಾ. ಮೊದಲೇ ನಿಮ್ಮ ಪಾದವ ನೆನೆವೆನು ಮತಿಗಳ ಕರುಣಿಸು ಮಹಾದೇವಾ, ಯತಿಗಳ ಪ್ರಸೌಂದರ್ಯದ ಕಂದಗೆ ಗತಿ ಮೋಕ್ಷವ ಕೊಡು ಗುರುದೇವಾ. ಮೊದಲೇ ನಿಮ್ಮ ಪಾದವ ನೆನೆವೆನು ಮತಿಗಳ ಕರುಣಿಸು ಮಹಾದೇವಾ, ಯತಿಗಳ ಪ್ರಸೌಂದರ್ಯದ ಕಂದಗೆ ಗತಿ ಮೋಕ್ಷವ ಕೊಡು ಗುರುದೇವಾ. ಹರಹರ ನಮೋ ಪಾರ್ವತಿ ಪತಿ, ಹರಹರ ಗುರುವೇಶಂಬು. ಅಯ್ಯ, ಏಳುಮಲೆ ಎತ್ತೇನಿನ ಭಕ್ತರು ಯಾವ ಕಾರ್ಯ ಮಾಡಿದ್ರು ದೇವರ ಕಾರ್ಯವಾಗಲಪ್ಪ. ಹಾವು ಮುಟ್ಟಿದ್ರು ಆಗಲಿ ಗುರುವೇ, ಕೆಂಡ ಮುಟ್ಟಿದ್ರು ಕೆಂಡ ಸಂಪಿಗೆ ಆಗಲಪ್ಪ. ದೇವೇಂದ್ರಷ್ಟು ವರ ಕೊಟ್ಟು ಸಕಲ ಬಾಕಿ ಸಂತೋಷ ಕೊಟ್ಟು ಮಡಗಿರು ಬಂತ ನಮ್ಮಪ್ಪಾಜಿ. ಏಳುಮಲೆ ಮುದ್ದು ಮೈಕಾರಪ್ಪ ಅದಕ್ಕೊಂದ್ಸಲ ಉಗೇಂದ್ರಪ್ಪ. ಉದಯ ಕಾಲದ ಹೊತ್ತಿನ ಒಳಗೆ ಎತ್ತಿದೆ ನಿಮ್ಮ ಶಿವನುಡಿಯ, ಎತ್ತಿದೆ ನಿಮ್ಮ ಶಿವನುಡಿಯ. ಉದಯ ಕಾಲದ ಹೊತ್ತಿನ ಒಳಗೆ ಎತ್ತಿದೆ ನಿಮ್ಮ ಶಿವನುಡಿಯ, ಎತ್ತಿದೆ ನಿಮ್ಮ ಶಿವನುಡಿಯ. ತಪ್ಪು ಬಂದರೆ ಮನ್ನಿಸು ಗುರುವೆ, ಮಾದಪ್ಪ ನಮ್ಮನೆ ಒಡೆಯ. ಮೊದಲೇ ನಿಮ್ಮ ಪಾದವ ನೆನೆವೆನು ಮತಿಗಳ ಕರುಣಿಸು ಮಹಾದೇವಾ, ಯತಿಗಳ ಪ್ರಸೌಂದರ್ಯದ ಕಂದಗೆ ಗತಿ ಮೋಕ್ಷವ ಕೊಡು ಗುರುದೇವಾ. ಹಾಲು ಗುಡ್ತವ್ರ ಮನೆ ಹಾಲು ಸಾಗರ ಮಾಡಿ, ಎಳ್ಳು ಗುಡ್ತವ್ರ ಮನೆಯನ್ನೆಲ್ಲ ಮಾಡಿ, ಅವರ ಗಂಡು ಮಕ್ಕಳಿಗೆ ಘನಸ್ಥಾನ ಕೊಟ್ಟು, ಹೆಣ್ಣು ಮಕ್ಕಳಿಗೆ 35 ಸ್ಥಾನ ಕೊಟ್ಟು, ಬಲಗೈ ತುಂಬ ಬೆಳ್ಳಿ ಕೊಟ್ಟು, ಎಡಗೈ ತುಂಬ ಹಿಡಿಯುವನ್ನು ಕೊಟ್ಟು, ನೀರ ಒಳಗೆ ಕೆಂದಾವರಿ ಪುಷ್ಪ ಮುಡಿದಂಗೆ ಮಡಗಪ್ಪ ಅಂತೇಳಿ ನಮ್ಮ ಅಪ್ಪಾಜಿ ಮುದ್ದು ಮೈಕಾರಪ್ಪ ಅದಕ್ಕೊಂದ್ಸಲ ಏನ್ರಪ್ಪ. ಕಾಡಿ ಬೇಡಿ ಕಂಗೆಟ್ಟೆನು ಗುರುವೇ, ಬೇಡುವೆ ನಿಮ್ಮ ಸಿರಿ ಪಾದಗಳ, ಬೇಡುವೆನು ನಿಮ್ಮ ಪಾದಗಳ. ಕಾಡಿ ಬೇಡಿ ಕಂಗೆಟ್ಟೆನು ಗುರುವೇ, ಬೇಡುವೆ ನಿಮ್ಮ ಸಿರಿ ಪಾದಗಳ, ಬೇಡುವೆನು ನಿಮ್ಮ
ಪಾದಗಳ ಲಿಂಗದ ವರಗಳ ಕರುಣಿಸು ಗುರುವೆ ಜಂಗಮರ ಪ್ರಿಯ ಮಹಾದೇವ ಮೊದಲೇ ನಿಮ್ಮ ಮೊದಲೇ ನಿಮ್ಮ ಮೊದಲೇ ನಿಮ್ಮ ಪಾದವ ನೆನವೆನ್ನು ಮತಿಗಳ ಕರುಣಿಸು ಮಹಾದೇವ ಯತಿಗಳ ಪ್ರಾಸೌಂದರ್ಯದ ಕಂದಯ ಗತಿ ಮೋಕ್ಷವ ಕೊಡು ಗುರುದೇವ ಬಾ ನನ್ನ ಗುರುವೇ ನಾ ನಿನ್ನ ಸಂಗ ಮಾಡಿರುವೆ ಮಹದೇಶ್ವರನೇ ಮಾಡಿರುವೆ ಮಹದೇಶ್ವರನೇ ಬಾ ನನ್ನ ಗುರುವೇ ನಾ ನಿನ್ನ ಸಂಗ ಮಾಡಿರುವೆ ಮಹದೇಶ್ವರನೇ ಮಾಡಿರುವೆ ಮಹದೇಶ್ವರನೇ ಬನ್ನಿ ಬನ್ನಿ ನಿಮ್ಮ ಸಿರಿ ಪಾದಗಳ ಬೇಡುವೆನು ಮಾದಯ್ಯನೇ ಮೊದಲೇ ನಿಮ್ಮ ಮೊದಲೇ ನಿಮ್ಮ ಮೊದಲೇ ನಿಮ್ಮ ಪಾದವ ನೆನೆವೆನು ಮತಿಗಳ ಕರುಣಿಸು ಮಹಾದೇವಾ ಯತಿಗಳ ಪ್ರಸೌಂದರ್ಯದ ಕಂದಯ ಗತಿ ಮೋಕ್ಷವ ಕೊಡು ಗುರುದೇವ ಆನುಮಲೆ ಜೇನುಮಲೆ ಗುಂಜುಮಲೆ ಗುಲಗಂಜುಮಲೆ 77 ಮಲೆಗಳಿಗೆ ತಪ್ಪದೇ ಎನ್ನುಲದು ನಾಟ್ಯ ಮಾಡುವಂತ ನಮ್ಮಪ್ಪಾಜಿ ಮುದ್ದು ಮೈಕಾರು ಪಾದಕ್ಕೊಂದ್ಸಲ ಅದ್ಭುತವಾದಂಥ ಸಾಲುಗಳು. ಮುಂದೆ ಇನ್ನಷ್ಟು ಹಾಡುಗಳನ್ನು ಇಂಥ ಸಂದರ್ಭ ಬಂದಾಗ ನಾವು ಕೇಳೋಣಂತೆ. ಈಗ ಯಾವ ಗೀತೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ? ಮಲೆ ಮಹದೇಶ್ವರನ ಒಂದು ಮುಂಗುಂಡಾದ ಮಹದೇಶ್ವರ ಕಂಸಾಳೆ ಪದವನ್ನು. ಹೌದು, ಖಂಡಿತವಾಗಿ. ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗಂಜುಮಲೆ 7 ಮಲೆ 77 ಮಲೆಯಲ್ಲಿ ತಪ್ಪದ ನೆಲೆತು ನಾಟ್ಯವಾಡ್ತಕ್ಕಂತ ನಮ್ಮಪ್ಪಾಜಿ ಮುದ್ದು ಮಾದಪ್ಪನ ಪಾದಕ್ಕೊಂದ್ಸರಿ ಉಗೇಂದ್ರಪ್ಪ. ವಿಕಾನಸುರನೇ ಹರ ಹರ ಗೌರಿಯ ಮುದ್ದಿನ ಕುವರನೇ ವಿದ್ಯಾ ಬುದ್ಧಿಯ ಕಲಿಸಿದ ಗುರುವೇ ಕೊಡುವೆ ನಮ್ಮತಿಯ ಓ
ಕಾಳ ನಕ್ಕಿ ಕಂದ ಮನ ಮರಿ ತುಂಬಿಗಳು, ಲಾವಳ ನಕ್ಕಿ ಪಿಕ್ಕಿ ದುಂಡಯ್ಯನ, ಲಾವಳನ ಅಕ್ಕಿ ಪಿಕ್ಕಿ ದುಂಡಯ್ಯನ ಕೂಗಿ ಕರೆದಾವೆ. ಕಾಡು ಪಾರಿವಾಳನಕ್ಕಿ ಕಂಡ ನವಲು ಮರಿದುಂಬಿಗಳು, ಕಂಡ ನವಲು ಮರಿದುಂಬಿ, ಕಂಡ ನವಲು ನವಿಲಿನ ಮರಿದುಂಬುಗಳು, ಎಷ್ಟು ಕಂಡ ನವಲು ಮರಿದುಂಬಿಗಳು ಎಲ್ಲ. ಲಾವಾಳನಕ್ಕಿ ಪಿಕ್ಕಿ ದುಂಡಯ್ಯನ ಕೂಗಿ ಕರೆದಾವೆ, ಎಷ್ಟು ಚೆನ್ನಾಗಿದೆಲ್ಲ ಸಾಲುಗಳು. ಭಾಳ ಒಳ್ಳೆ ಹಾಡನ್ನು ಹಾಡಿದ್ರಿ. ಮುಂದಿನ ಹಾಡನ್ನು ಯಾವುದನ್ನು ಹಾಡ್ತಿದ್ರಿ ಸರ್? ಒಂದು ತತ್ವ ಪದ ಹಾಡೋಣ ಅಂತ. ಕೇಳ ಜಾಣ ಶಿವ ಧ್ಯಾನ ಮಾಡಣ್ಣ, ಕೇಳ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವಗೆ ಅನ್ನವ ನೀಡು. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವಗೆ ಅನ್ನವ ನೀಡು. ದಾನ ಧರ್ಮವ ನಿತ್ಯದಿ ಮಾಡಣ್ಣ, ದಾನ ಧರ್ಮವ ನಿತ್ಯದಿ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳ ಜಾಣ ಶಿವ ಧ್ಯಾನ ಮಾಡಣ್ಣ, ಕೇಳ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಒಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವವೆಂಬುದ ಹರಣ ಮಾಡು. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವವೆಂಬುದ ಹರಣ ಮಾಡು. ಸ್ನೇಹ ಕಂಡಲ್ಲಿ ವಸ್ತಿಯ ಮಾಡಣ್ಣ, ಕಂಡಲ್ಲಿ ವಸ್ತಿಯ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡು, ಲೆಕ್ಕವ ಮಾಡು. ಲಾಭವ ನೋಡಿ ವ್ಯಾಪಾರ ಮಾಡು, ಎಂಟೆಂಟು ದಿನಕ್ಕೊಮ್ಮೆ ಲೆಕ್ಕವ ಮಾಡು. ಸ್ನೇಹ ಕಂಡಲ್ಲಿ ವಸ್ತಿಯ ಮಾಡಣ್ಣ, ಸ್ನೇಹ ಕಂಡಲ್ಲಿ ವಸ್ತಿಯ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡು, ತಂದೆ ತಾಯಿಯ ಸೇವೆಯ ಮಾಡು, ಮೋಕ್ಷದ ಮಾರ್ಗದ ದಾರಿಯ ತಿಳಿಯೋ. ತಂದೆ ತಾಯಿಯ ಸೇವೆಯ ಮಾಡು, ಮೋಕ್ಷದ ಮಾರ್ಗದ ದಾರಿಯ ತಿಳಿಯೋ. ಶಿಶುನಳದೀಶನ ಪಾದಕ್ಕೆ ನಮಿಸಣ್ಣ, ಶಿಶುನಳದೀಶನ ಪಾದಕ್ಕೆ ನಮಿಸಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ. ಶಿವ ಧ್ಯಾನ ಮಾಡಣ್ಣ, ಕೆಳ
ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸಾಮಾನ್ಯವಾಗಿ ನಾವು ಜನಪದ ಹಾಡಬೇಕಾದ್ರೆ ಸ್ವಲ್ಪ ತಾಲೀಮುಗಳು ಹೆಚ್ಚು ಬೇಕಾಗುತ್ತೆ. ಕೆಲವು ಸರಿ ಶಾಸ್ತ್ರೀಯ ಸಂಗೀತ ಅಭ್ಯಾಸ ಮಾಡೋರು ಏನು ಮಾಡ್ತಾರೆ, ತುಂಬ ತಾಲೀಮು ಮಾಡ್ತಾನೆ ಇರ್ತಾರೆ ಒಂದು ಹಾಡನ್ನ. ನಾವು ನಮ್ಮತನ ಮಾಡ್ಕೋಬೇಕು ಹಾಡುಗಳನ್ನ ಅಂತೇಳಿ. ಇಂಥ ಹಾಡುಗಳನ್ನ ಹಾಡಿದಾಗ ಒಂದಿಷ್ಟು ಪ್ರಯೋಗಗಳು ಆಗಬೇಕಾಗುತ್ತೆ. ನೀವು ನೋಡಿರ್ತೀರಿ, ಕೇಳ ಜಾಣ ಶಿವ ಧ್ಯಾನ ಮಾಡಣ್ಣ, ಆ ಫಲಕಗಳನ್ನೆಲ್ಲ ಹಾಡಿರ್ತಾರೆ ಒಂದಷ್ಟು ಜನ ದೊಡ್ಡ ದೊಡ್ಡವರೆಲ್ಲ ಕಂಪೋಸ್ ಮಾಡಿರ್ತಾರೆ. ಅದಕ್ಕೆ ಹಂಸಲೇಖ ಸರ್ ಹೇಳ್ತಾ ಇರ್ತಾರೆ, ನಮ್ಮ ಜನಪದರು ಏನು ಮಾಡಬೇಕು ಅಂದರೆ ಅವ್ರಿಗೋಸ್ಕರ ಐದನೇ ಶಾಸ್ತ್ರವನ್ನು ತಂದಿದ್ದಾರೆ ಜನಪದ. ನಮಗೆ ನಮಗೋಸ್ಕರನೇ ಐದನೇ ಶಾಸ್ತ್ರವನ್ನು ತಂದಿದ್ದಾರೆ. ಈ ಐದನೇ ಶಾಸ್ತ್ರವನ್ನು ಒಂಚೂರು ಅಭ್ಯಾಸ ಮಾಡಿಬಿಟ್ರೆ ನಾವು ಏನು ಶ್ರುತಿ, ನಾವು ಏನು ಹಾಡ್ತಾ ಇದ್ದೀವಿ, ನಾವು ಏನು ಹಾಡ್ತಾ ನಮಗೆ ಗೊತ್ತಾಗಬೇಕು ಅದು. ಹಾಗಾಗಿ ಜನಪದದಲ್ಲಿ ನಾವೇನು ಮಾಡ್ತೀವಿ, ಒಂದು ತಮಟೆ ಇಟ್ಕೊಂಡು ಏನು ಹಾಡ್ತಿರ್ತೀವಿ, ಆ ತಮಟೆನಲ್ಲಿ ಶ್ರುತಿ ಕೇಳಲ್ಲ. ಪಕ್ಕದಲ್ಲಿ ಒಂದು ಏಕತಾರಿ ಇರಬೇಕು, ಆ ಏಕತಾರಿ ಇದ್ದರೆ ಶ್ರುತಿ ಕೇಳಿಸುತ್ತೆ, ಆವಾಗ ಆ ಹಾಡು ಭಾಳ ಇಂಪಾಗಿ ಕೇಳಿಸುತ್ತೆ. ಅಷ್ಟು ಮಾಡಿದ್ರೆ ಜನಪದರು ಅಲ್ವಾ, ಆ ಹಿಂದಿನ ಕಾಲದಲ್ಲಿ ಬರೀ ರಾಗಿ ಬೀಸೋ ಕಲ್ಲಿನ ರಾಗಿ ಬೀಸೋ ಇದನ್ನ ಇಟ್ಕೊಂಬಿಟ್ಟು ಆ ಕಲ್ಲಿನ ಶಬ್ದಕ್ಕೆ ಅಂತ ಒಂದು ಆ ಶಬ್ದಕ್ಕೆ ಪದ ಹಾಡ್ತಿದ್ರು ಅಲ್ವಾ, ಅಷ್ಟೇ ಬೇರೇನಿಲ್ಲ ಜನಪದ. ಇನ್ನೊಂದು ಹಾಡನ್ನ ಯಾವುದು ನಿಮಗೆ ತುಂಬ ಭಾಳ ಇಷ್ಟವಾದಂಥ ಜನಪದ ಹಾಡು ಸರ್? ನಮ್ಮ ಭಾಗದಲ್ಲಿ ಬೆಳ್ಳಿ ಬೆಟ್ಟದ ಒಡೆಯ ಬೆಳಿಗಂಗ ಸ್ವಾಮಿ, ಹಾಗಾಗಿ ಅವರ ಗೀತನ ಈಗ ಮಲೆ ಮಹದೇಶ್ವರಂದು ಆಡಿದ್ದೀವಿ, ಮಂಟ ಸ್ವಾಮಿದ ಆಡಿದ್ದೀವಿ. ನಮ್ಮ ಭಾಗದ ಚಾಮರಾಜನಗರ ಭಾಗದ ದೇವರಾದಂತಹ ಸೋಲಿಗರ ದೇವರಾದಂತಹ ಬೆಳ್ಳಿ ರಂಗಪ್ಪನ ಹಾಡನ್ನ ಹಾಡೋಣ ಅಂತ. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೆಲ್ಲ ಕಾರುಣ್ಯ ಮೂರ್ತಿಗೆ, ಕಲ್ಯಾಣವೆಲ್ಲ ಶಿವನಿಗೆ. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಸರಸ್ವತಿ ಎಂಬವಳೆ ನಗು ಮಕದ ಕರ ಚೆಲುವೆ, ಕರಕಂಠ ನಾ ಮಡದಿ ಗಿರಿಜವ್ವ. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕರಕಂಠ ನಾ ಮಡದಿ ಗಿರಿಜ ಪಾರ್ವತಿ ದೇವಿ, ಕೊಡಸುವ ಮತಿಗಳ ಮಗಳಿಗೆ. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಬಾರುವ ಬಾರೆ ಬಾಳ ಸುತುರ ಗತಿ, ಬಾರಮ್ಮ ಮಗಳ ಮದುವೆಗೆ. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಬಾರಮ್ಮ ಬಾರೆ ಬಾಳ ಸಸ್ತರ ಗತಿ, ಬಾಳೆಯ ಕೊನೆಯ ಕವಲೊಡೆದು. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೋ ಗೌರಿ ಕಲ್ಯಾಣವೋ. ಹೆಸರಿಲ್ಲ ದಾಟಿಲಿ ಕೆಸರು ನಿಲ್ಲಿಸರ್ಯಾರ, ಹೆಸರು ಕೊಟ್ಟೋಳ ಮಗಳಿಗೆ. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೋ ಗೌರಿ ಕಲ್ಯಾಣವೋ, ಹೆಸರು ಕೊಟ್ಟೋಳ ಮಗ ಮೀದ ನೀರು, ಹೊಸ್ತಲ ದಾಟಿ ಒಳೆ ದಾಟಿ. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೋ ಗೌರಿ ಕಲ್ಯಾಣವೋ, ಹೊಸ್ತಲ ದಾಟಿ ಒಳೆ ದಾಟಿ ಬಂದ ನೀರು, ಬಾಳೆ ವಲಾಡಿ ಬೆಳೆದಾವು. ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೋ ಗೌರಿ ಕಲ್ಯಾಣವೋ. ಆನೆ ಮೇಲೆ ಬರುವ ಅರಸನ ನೋಡಿರಿ,
ಅರಸ ಕಣವ್ವ ನನ್ನ ಮಗ ಕಲ್ಯಾಣವೋ ಗೌರಿ ಕಲ್ಯಾಣವೋ ಕಲ್ಯಾಣವೋ ಗೌರಿ ಕಲ್ಯಾಣವೋ ಅರಸ ಕಣವ್ವ ನನ್ನ ಮಗ ನಿನ್ನ ಅಳಿಯ ಚೆಲ್ಲಾಟದಲ್ಲಿ ಎಣ್ಣ ಗೆಲ್ಲಬಲ್ಲ ಆಟದಲ್ಲಿ ಎಣ್ಣ ಗೆಲ್ಲಬಲ್ಲ ಕಲ್ಯಾಣವೋ ಗೌರಿ ಕಲ್ಯಾಣವೋ ಕಲ್ಯಾಣವೋ ಗೌರಿ ಕಲ್ಯಾಣವೋ ಕಲ್ಯಾಣವೆನ್ನಿರಿ ಸರಸ್ವತಿ ಪಾರ್ವತಿಗೆ ಕಲ್ಯಾಣವೆಲ್ಲ ಶಿವನಿಗೆ ಕಲ್ಯಾಣವೋ ಗೌರಿ ಮದುವೆ ಸಂದರ್ಭದಲ್ಲಿ ಹಾಡುವಂಥ ಒಂದು ಗೀತೆಯನ್ನು ಕೇಳಿದ್ರಿ. ಆನೆ ಮೇಲೆ ಬರುವ ಅರಸನ್ನು ನೋಡಿದ್ರಿ. ಅರಸ ಕಣವ ನನ್ನ ಮಗ, ಅರಸ ಕಣವ ನನ್ನ ಮಗ, ಸರಸದಲ್ಲಿ ಹೆಣ್ಣಗೆಲ್ಲ ಬರಲ್ಲ ಅಂತ ಕೇಳಿ ಸೊಗಸಾದ ಹಾಡು. ಈಗ ಮತ್ತೊಂದು ಗೀತೆಯನ್ನು, ತತ್ವ ಪದವನ್ನು ನಾನು ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ, ಕೇಳಿ. ಮನುಷ್ಯನ ಹುಟ್ಟು ಸಾವು ಇದ್ರ ನಡುವೆ, ಎಲ್ಲ ಬದುಕಿನ ಎಲ್ಲ ಜೀವನದ ನಡುವೆ ನಡುವೆ ನಡೆಯುವಂಥ ಎಲ್ಲ ಘಟನೆಗಳನ್ನು ನಾವು ನೆನೆಸ್ಕೊಳ್ತಾ ಇರ್ತೀವಿ. ಆದರೆ ಕೊನೆಯಲ್ಲಿ ಒಂದು ದಿನ ಸತ್ತಾಗ ಏನಪ್ಪ ಇಷ್ಟು ದಿನ ವರ್ಷ ಬಾಳಿ ಬದುಕಿದವರು ಒಂದು ಬಿಟ್ಟು ಹೋಗ್ಬಿಟ್ರಲ್ಲ ನಮ್ಮನ್ನು ಅಂಥೇಳಿ ಒಂದು ದುಃಖ ಆಗುತ್ತೆ. ಆದರೆ ಆತ್ಮ ಮತ್ತು ದೇಹನೇ ಮಾತಾಡ್ಕೊಳ್ತವೆ ಅಂತಂದರೆ ಆಶ್ಚರ್ಯ. ಇದು ಜನಪದರ ತತ್ವಪದದಲ್ಲಿ ಹೇಳ್ತಾರೆ ಇದನ್ನು. ಆತ್ಮ ಮತ್ತು ಜೀವ ಅಂದರೆ ದೇಹ ಮತ್ತು ಜೀವ ಎರಡೂ ಮಾತಾಡ್ಕೊಳ್ತವೆ ಬಿಟ್ಟೋಗ್ಬೇಕಾದ್ರೆ ಅನ್ನೋ ಕಲ್ಪನೆಯಲ್ಲಿ ಒಂದು ಪದವನ್ನು ಕಟ್ಟಿದ್ದಾರೆ. ಆ ಗೀತೆಯನ್ನು ನಿಮ್ಮಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅನುದಿನವೂ ತನ್ನುವ ಸೂರೆಗೊಂಡೆ ಎನ್ನ ಮನಕೊಂದು ಮಾತೇಳು ಜೀವವೇ, ಮನಕೊಂದು ಮಾತೇಳು ಜೀವವೇ, ಮನಕೊಂದು ಮಾತೇಳು ಜೀವವೇ. ಬೆಲ್ಲಾದ ಹೇರಿನಷ್ಟು ಬಂದೈತೆ ಬಂಧು ಬಳಗ, ಬೆಲ್ಲಾದ ಹೇರಿನಷ್ಟು ಬಂದೈತೆ ಬಂಧು ಬಳಗ, ನಿಲ್ಲು ಮಾತಾಡುವಂತೆ ಜೀವವೇ, ನಿಲ್ಲು ಮಾತಾಡುವಂತೆ ಜೀವವೇ. ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ, ನಿಲ್ಲಾಗೆಡದೆ ಬಂದು ಯಮರೆಳೆದು ಒಯ್ಯುವಾಗ, ಬೆಲ್ಲಾವು ಬೇವಾಯ್ತು ಕಾಯವೇ, ಬೆಲ್ಲಾವು ಬೇವಾಯ್ತು ಕಾಯವೇ. ಅನುದಿನವೂ ತನುವ ಸೂರೆಗೊಂಡೆ ಎನ್ನ ಮನಕೊಂದು ಮಾತೇಳು ನಂದು, ಇದೆಲ್ಲ ನಂದು, ಈ ಆಸ್ತಿ ನಂದು, ಈ ಒಡವೆ ನಂದು ಅಂತಿದ್ದಲ್ಲ. ಆದರೆ ಅವರೆಲ್ಲ ಬಂದಿದ್ದಾರೆ ಬಾ, ಯಾಕೆ ಹೋಗ್ಬಿಟ್ಟಲ್ಲ ಬಿಟ್ಟು ಅಂತ ಕೇಳಿದ್ರೆ ಆ ಜೀವ ಏನು ಹೇಳುತ್ತೆ ಗೊತ್ತಾ?
ಅಂದಾಣಾದೈಶ್ವರ್ಯ ದಂಡಿಗೆ ಪಲ್ಲಕ್ಕಿ ಅಂದಾಣಾದೈಶ್ವರ್ಯ ದಂಡಿಗೆ ಪಲ್ಲಕ್ಕಿ ಮಂದಾಗಮನೆಯ ನೋಡು ಜೀವವೇ ಮಂದ ಗಮನೆ ಯಾರೋ ಜೀವವೇ ಮಂದಾಗಮನೆ ಯಾರೋ ಮಡದಿ ಮಕ್ಕಳು ಯಾರು ಮಂದಾಗಮನೆ ಯಾರೋ ಮಡದಿ ಮಕ್ಕಳು ಯಾರು ಬಂದಂತೆ ಹೋಗ್ತೀನಿ ಕಾಯವೇ ಬಂದಂತೆ ಹೋಗ್ತೀನಿ ಕಾಯವೇ ಬಂದಂತೆ ಹೋಗ್ತೀನಿ ಕಾಯವೇ ಗಾನಗರಡಿ ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ಬಂದು ಈ ಗಾಯನವನ್ನು ಪ್ರಸ್ತುತಪಡಿಸಿದಂಥ ಶ್ರೀಯುತ ಸಿದ್ದರಾಜ್ ಅವರಿಗೆ ಧನ್ಯವಾದಗಳು. ಮತ್ತು ಮತ್ತೊಬ್ಬ ಗಾಯಕಿ ರಶ್ಮಿ ಅವ್ರಿಗೂ ಕೂಡ ಧನ್ಯವಾದಗಳು. ವಾದ್ಯ ವೃಂದದವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ನಾನು ನಿಮ್ಮ ಮುಂದೆ ಬರ್ತೇನೆ, ಮತ್ತಷ್ಟು ಜನಪದ ಹಾಡುಗಳನ್ನು, ವಿಶೇಷವಾದ ಜನಪದ ಪ್ರಕಾರವನ್ನು ನಿಮ್ಮ ಮುಂದೆ ಉಣಬಡಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ನೀವು ಕಾಯ್ತಾ ಇರಿ. ನಮಸ್ಕಾರ. ಓ